ನಮಸ್ಕಾರ, ಈ ಡಿಜಿಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನೀರಿನ ರಕ್ಷಣೆಗಾಗಿ ಸರ್ವ ಪಕ್ಷಗಳ ಮುಖಂಡರುಗಳು ಒಗ್ಗಟ್ಟಾಗಬೇಕೆಂದು ಮಾಜಿ ಸಂಸದ ಜಿಎಸ್ ಬಸವರಾಜ್ ಕರೆ ನೀಡಿದರು. ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಹೆಸರು ಬದಲಾಯಿಸಿ ಲಿಂಕಿಂಗ್ ಕೆನಲ್ ಮಾಡಲು ಹೊರಟಿರುವ ಸಂಸದ ಡಿಕೆ ಸುರೇಶ್ ಮತ್ತು ಸಚಿವ ಡಿಕೆ ಶಿವಕುಮಾರ್ ವಿರುದ್ದ ಮಾಜಿ ಸಂಸದ ಜಿಎಸ್ ಬಸವರಾಜ್ರವರು ತೀವ್ರ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಂಸದರು, ಹೇಮಾವತಿ ನೀರನ್ನು ತುಮಕೂರು ಬ್ರಾಂಚ್ ಕೆನಲ್ನಿಂದ ನೇರವಾಗಿ ಮಾಗಡಿಗೆ ನೀರು ಕೊಂಡೊಯ್ಯಲು ಎಕ್ಸ್ಪ್ರೆಸ್ ಕೆನಲ್ ಹೆಸರು ಬದಲಾಯಿಸಿ ಲಿಂಕಿಂಗ್ ಕೆನಲ್ ಮಾಡಲು ಹೊರಟಿರುವುದನ್ನು ತೀವ್ರವಾಗಿ ವಿರೋಧಿಸಿದರು. ಹೇಮಾವತಿ ತುಮಕೂರು ಬ್ರಾಂಚ್ ಕೆನಲ್ ಸಮರ್ಥವನ್ನು ಹೆಚ್ಚಿಸಲು ಜಿಲ್ಲೆಯ ಸರ್ವ ಪಕ್ಷಗಳು ಒಗ್ಗೂಡುವುದು ತುಂಬಾ ಅವಶ್ಯಕವೆಂದರು. ಸಂಸದ ಡಿಕೆ ಸುರೇಶ್ ಮತ್ತು ಸಚಿವ ಡಿಕೆ ಶಿವಕುಮಾರ್ ಅವರು ಲಿಂಕಿಂಗ್ ಕೆನಲ್ ಮಾಡಲು ಹೊರಟರೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡುವುದಿಲ್ಲವೆಂದು ಎಚ್ಚರಿಕೆ ನೀಡಿದರು. ಹೇಮಾವತಿ ನೀರಿನ ಹಕ್ಕಿಗಾಗಿ ಜಿಲ್ಲೆಯಲ್ಲಿರುವ ಕಾಂಗ್ರೆಸ್ ಮತ್ತು ಜೆಡಿಎಸ್ ಶಾಸಕರು ಒಗ್ಗಟ್ಟಾಗಬೇಕು ಎಂದರು. ತುಮಕೂರು ಬ್ರಾಂಚ್ ಕೆನಲ್ ಅನ್ನು ಅಗಲೀಕರಣಗೊಳಿಸದೆ ಅದನ್ನು ಗಿರಿದು ಮಾಡಲು ಹೊರಟಿರುವ ಡಿಕೆ ಶಿವಕುಮಾರ್ ಅವರ ಗೂಂಡ ವರ್ತನೆಯನ್ನು ಕಟುವಾಗಿ ಟೀಕಿಸಿದರು. ಸಚಿವ ಡಿಕೆ ಶಿವಕುಮಾರ್ ಅವರನ್ನು ತುಮಕೂರು ನಗರದೊಳಗೆ ಬಿಟ್ಟುಕೊಳ್ಳದೆ ತೀವ್ರ ವಿರೋಧ ನಡೆಸುವುದಾಗಿ ಬಸವರಾಜ್ ಗುಡುಗಿದರು. ಉಪಮುಖ್ಯಮಂತ್ರಿ ಡಾ ಜಿ ಪರಮೇಶ್ವರ್, ಸಚಿವರುಗಳಾದ ಎಸ್ಆರ್ ಶ್ರೀನಿವಾಸ್, ವೆಂಕಟರಮಣಪ್ಪರವರು ಅಧಿಕಾರ ದರ್ಪ ನಡೆಸುತ್ತಿದ್ದಾರೆ ವಿನಃ ರೈತರ ನೋವುಗಳಿಗೆ ಸ್ಪಂದಿಸುತ್ತಿಲ್ಲವೆಂದು ಟೀಕಿಸಿದರು. ಹೇಮಾವತಿ ನೀರಿನ ರಕ್ಷಣೆಗಾಗಿ ಜನ ದಂಗೇಳುವ ಹತ್ತಿರ ಬರುತ್ತಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ನೀರಿಗಾಗಿ ಆಹಾಕಾರ ಪಡುವ ಕಾಲ ದೂರವಿಲ್ಲವೆಂದು ಹೇಳಿದರು. ನನ್ನ ಆತ್ಮೀಯ ಸ್ನೇಹಿತ ಆಗಿರುವುದಾದ್ರೆ ಗುಂಡಪ್ಪ ವೃತ್ತಿಯಿಂದ ಇವತ್ತು ಇವಾಗ ಮಾಡ್ತಾ ಇರ್ತಕ್ಕಂಥದ್ದು, ಅವ್ನಿಗೆ ಎಚ್ಚರಿಕೆ ಹೇಳ್ಬೇಕಂತ ಇಡೀ ತುಮಕೂರು ನಗರದಲ್ಲಿ ಒಳಗೆ ಸೇರಿಸೋದಿಲ್ಲ. ಈ ಥರ ಡಿ ಕೆ ಶಿವಕುಮಾರ್ ಏನಾದ್ರು ಕೂಡ ಉದ್ದಟತನ ಮಾಡಿ ತರಲಿ, ನೀರು ತಗೊಂಡು ಹೋಗ್ಲಿ, ನಮಗೆ ಚಿಂತೆ ಇಲ್ಲ. ಅದು ತುಮಕೂರು ಮುಖಾಂತರನೇ ಹೋಗ್ಬೇಕು. 2400 ಕ್ಯೂಸೆಕ್ಸ್ಗೆ ಅದನ್ನು ಇಟ್ಬಿಡಬೇಕು. ಯಾಕೆ ನಿಮ್ಗೆ ಗೊತ್ತಿದೆ, ನಮ್ಮ ಸುಪ್ರೀಂ ಕೋರ್ಟ್ನ ಆರ್ಡರ್ ಪ್ರಕಾರ 10 TMC ನೀರು ಹೆಚ್ಚಿಗೆ ಕೊಟ್ಟವ್ರೆ. ಅದರಲ್ಲಿ ಈ ಕೆನಾಲ್ಗೆ ಒಂದು 4 TMC ನೀರು ತರಲಿ. 6 TMC ಅವರೆಲ್ಲ ಕಾವೇರಿ ಕಡೆ ಉಪಯೋಗಿಸ್ಕೊಂಡ್ರೆ ನಮ್ಮ ಈ ಕೆನಾಲ್ 4 TMC ಹೆಚ್ಚಿಗೆ ಮಾಡಿಕೊಂಡು ಕುಡಿಯೋ ನೀಡುವಾಗ ಈಗ ನಮಗೆ ಏನು 24.6 ಇತ್ತು ಅದು ಇನ್ನಾಗ 28 ಮಾಡ್ಕೊಂಡು ತಗೊಂಡು ಈ ಕೆನಾಲ್ ಮುಖಾಂತರ ತಗೊಂಡು ಎಲ್ಲೂ ಯಾರೇನು ಲೋಪ ಮಾಡೋದಿಲ್ಲ, ಎಲ್ಲೂ ಏನು ಹಾರು ಹೋಗೋದಿಲ್ಲ, ಎವಾಪರೇಷನ್ ಆಗೋದಿಲ್ಲ. ಅದನ್ನು ಬಿಟ್ಟು ಸುಮಾರು ಸರ್ಕಾರಕ್ಕೆ 300 ಕೋಟಿ 400 ಕೋಟಿ ಹೊರೆಯೂ ಮಾಡಿ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು, ವೈಜ್ಞಾನಿಕವಾಗಿಲ್ವೇ ಇಲ್ಲ ಅದು. ಅದನ್ನ ಪೊಲಿಟಿಕಲ್ ಪ್ರೆಷರ್ ತಗೊಂಡು ಹಾಕೊಂಡು ಹೋಗ್ತಕ್ಕಂಥ ಈ ಡಿ ಕೆ ಶಿವಕುಮಾರ ಮತ್ತು ಸುರೇಶನ ನಾವು ಖಂಡಿಸಬೇಕಾಗ್ತದೆ. ಜೊತೆಗೆ ಎಲ್ಲಕ್ಕಿಂತ ಮಿಡಿದಾಗಿ ನಮ್ಮ ಎಮ್ಮೆಲ್ಯೆ ಮುಂದೆ ಖಂಡಿಸಬೇಕಾಗ್ತದೆ. ನಾವು ನಿತ್ಯ ಮಾಡ್ತಾವ್ರೆ, 3 ಜನ ಮಂತ್ರಿಗಳವರೇ, ಎಲ್ಲೊಬ್ಬರು ನಮಗೆ ಗೊತ್ತಿಲ್ಲ. ಉಪಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರು ಅವ್ರಿಗೂ ಗೊತ್ತಿಲ್ಲ. ಇದು ಬೆಳಗ್ಗೆ ಅವರು ಟಂಗ ಹೊಡೆಯದಾಗ್ತದೆ, ಅಲ್ಲಿ ಇಲ್ಲಿ ಎಲ್ಲ ಇದು ಮಾಡ್ಕೊಂಡು ಇವತ್ತು ಜನ ಹೇಳೋರೆ. ನಾನು ಅದಕ್ಕೆ ಅದ್ರ ಬಗ್ಗೆ ನಾನು ಹೆಚ್ಚು ಕೇಳೋದಿಲ್ಲ. ಅಲ್ಲಿ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು 1/2 ಗಂಟೆ ಎಲ್ಲ ಸ್ಥಗಿತ ರೋಡ್ಗಳು ಎಲ್ಲ ಇದು ಹರಡ್ತಕ್ಕಂಥ. ಅದನ್ನು ಬಿಟ್ಟು ಇವು ಕೆಲಸ ಮಾಡುವಂತ ಹೇಳಿ ಯಾರಿಗೂ ಇಲ್ಲದಿರಿ, ಕಾಳಜಿನೇ ಇಲ್ಲ. ಇವತ್ತು ಅವ್ರಿಗೆ ಅಧಿಕಾರ ಬೇಕು, ದರ್ಪ ಬೇಕು, ಮತ್ತೊಂದು ಬೇಕೇ ಬರ್ತವೆ. ಇವತ್ತು ತುಮಕೂರು ಜಿಲ್ಲೆ ಏನಾಗಿದೆ ಇವತ್ತು ನಿಮಗೆಲ್ಲ ಗೊತ್ತಿದೆ. ಸುಮಾರು 3 ತಿಂಗಳಿನಲ್ಲಿ ಕೂಡ ಒಂದು ದನಿ ಮಳೆ ಇಲ್ಲ. ಅಭಿವೃದ್ಧಿ ರೆವಲ್ಯೂಷನ್ ಫಾರಂನ ಅಧ್ಯಕ್ಷ ಕುಂದರನಹಳ್ಳಿ ರಮೇಶ್, ನೆರಳಾಪುರ ಕುಮಾರ್, ಗೋಪಿಯ ಬೆಟ್ಟಸ್ವಾಮಿ ಮತ್ತಿತರರು ಪಾಲ್ಗೊಂಡಿದ್ರು. ವಿಕಲಚೇತನರಿಗೆ ಪ್ರೋತ್ಸಾಹಿಸುವ ಕಾರ್ಯ ಮಾಡಿ ಎಂದು ತುಮಕೂರಿನಲ್ಲಿ ಶಾಸಕ ಜ್ಯೋತಿ ಗಣೇಶ್ ತಿಳಿಸಿದ್ದಾರೆ. ವಿಶಿಷ್ಟಚೇತನರಿಗೆ ಸರ್ಕಾರ ಹೆಚ್ಚು ಸೌಲಭ್ಯ ನೀಡಬೇಕು, ಅವರು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ನೆರವಾಗಬೇಕು ಎಂದು ಶಾಸಕ ಜ್ಯೋತಿ ಗಣೇಶ್ ತಿಳಿಸಿದರು. ತುಮಕೂರಿನ ಬಾಲಭವನದಲ್ಲಿ ಆಯೋಜಿಸಿದ್ದ ವಿಶ್ವ ಕಿವುಟರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿ, ವಿಶಿಷ್ಟಚೇತನರು ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಮುನ್ನುಗ್ಗಬೇಕು, ಛಲ ಶ್ರದ್ಧೆಯಿಂದ ಸಾಗಿದಾಗ ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂದರು. ವಿಕಲಚೇತನರ ಬಗ್ಗೆ ಯಾರೂ ಕೀಳು ಭಾವನೆ ಹೊಂದಬಾರದು, ಅವರಿಗೆ ಪ್ರೋತ್ಸಾಹ ನೀಡಬೇಕು. ಪ್ರೋತ್ಸಾಹ ನೀಡುವ ನಿಟ್ಟನಲ್ಲಿ ನಾನು ಜಿಲ್ಲಾ ಕಿವುಟರ ಸಂಘಕ್ಕೆ 1 ಲಕ್ಷ ನೆರವು ನೀಡುವುದಾಗಿ ತಿಳಿಸಿದರು. ದಯವಿಟ್ಟು ನಮ್ಮದು 4-5 ತಿಂಗಳಲ್ಲಿ ಅದನ್ನ 1 ಲಕ್ಷ ರೂಪಾಯಿ ನೀವು ಇಲ್ಲದೆ ತಗೋಬಹುದು. ಅದು ನಿಮ್ಮ ಸಂಘ 3 ವರ್ಷ ಆಗಿರುವುದಕ್ಕೆ ನಿಜವಾಗಿ ಅದು ನಿಮ್ಮ ಅಧಿಕಾರಿಗಳಿಗೆ ಗೊತ್ತಿರ್ತದೆ. ಈ ಒಂದು ನಿಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದಂತ ಶಾಶ್ವತವಾದಂತ ಸುಮ್ಮನೆ ಇಲ್ಲಿ ಏನಂದ್ರೆ ಅಡಾಪ್ ಪ್ರೋಗ್ರಾಮ್ಗಳಾಗೋದು, ಈ ಒಂದು ವರ್ಷಕ್ಕೊಂದ್ಸರಿ ಈ ತರ ಪ್ರೋಗ್ರಾಮ್ ಮಾಡಿರ್ಬೋದು, ಜನರಲ್ ಆಸ್ಪತ್ರೆಯಲ್ಲಿ ಎಲ್ಲೊಂದು ಜಾಗ ಇದೆ ಅದು ಒಳಗೋದು ಕಷ್ಟ. ಈ ರೀತಿ ಒಂದು ಟೆಂಪ್ರರಿ ಒಂದು ವ್ಯವಸ್ಥೆ ಮೇಲೆ ನೀವು ನಡ್ಕೊಂಡ್ಬರ್ತಾ ಇದ್ರೆ ಒಂದು ಶಾಶ್ವತವಾದಂತಹ ವ್ಯವಸ್ಥೆ ಆಗಬೇಕು. ಆದರೆ ಸರ್ಕಾರದ ಇತಿಮಿತಿಗಳು ಮತ್ತು ಎಲ್ಲ ಕಡೆಯೂ ಕೂಡ ಬಿಲ್ಡಿಂಗ್ಗಳು ಮುಂಚೆ ಸಿಕ್ಕಿಬಿಟ್ರೆ ಸುಲಭ. ಈಗ ಯಾರು ಬಿಲ್ಡಿಂಗ್ ಇದ್ರೂ ಅವ್ರ ಜೊತೆ ಶೇರ್ ಮಾಡಿ ಕೊಡಿ ಅನ್ನೋದು ತುಂಬ ಕಷ್ಟ ಇದೆ. ಈ ಕತ್ತು ವ್ಯವಸ್ಥೆನೂ ಕೂಡ ಹಿಂದೆ ಆದಂತಹ ನಿಮ್ಮ ಹಕ್ಕುಗಳು ನಿಂತಿದೆ. ಹತ್ತನ್ನ ನಿಮಗೆ ಕೊಡಿಸೋದಕ್ಕೆ ಸನ್ಮಾನ್ಯ
ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕ ನಟರಾಜು ಮಾತನಾಡಿ, ವಿಶೇಷ ಚೇತನರ ಕಾರ್ಯಕ್ರಮ ಮಾಡುತ್ತಿರುವುದು ಉತ್ತಮ ಕಾರ್ಯ. ಸರ್ಕಾರದ ಸೌಲಭ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದರು. ಎಸ್ಎಸ್ಎಲ್ಸಿಯ ನಂತರ ಹತ್ತನೇ ತರಗತಿಯ ನಂತರ ಅವರಿಗೆ ನಿರಂತರ ಶಿಕ್ಷಣಕ್ಕೆ ಪಿಯುಸಿ ಕಲಿಯಲಿಕ್ಕೆ ಅವಕಾಶಗಳು ಬಹಳ ಕಡಿಮೆ ಇದೆ. ಆದ ಕಾರಣ ಪಿಯುಸಿ ಅನ್ನೋದನ್ನ ನಮ್ಮ ತುಮಕೂರಿನಲ್ಲಿ ನಾವು ಯಾಕೆ ಸ್ಟಾರ್ಟ್ ಮಾಡಬಾರದು? ಅದನ್ನು ನಿರ್ದೇಶಕರು ಸಹ, ಇಲಾಖೆ ನಿರ್ದೇಶಕರು ಸಹ ಅದು ಮಾಡಿ ಅಂತೇಳಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಸಹ ಮೇಡಮ್ ಇದೆ. ಅದಕ್ಕೂ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನ ನಮ್ಮ ಇಲಾಖೆ ರಮೇಶ್ ಅವರು ಮತ್ತು ನಾವು ಅದನ್ನ ಖಂಡಿತವಾಗಿ ಒದಗಿಸ್ತೇವೆ. ಮತ್ತೆ ನಮ್ಮ ಶಾಸಕರು ಇದ್ದಾರೆ ತುಮಕೂರಿನಲ್ಲಿ, ಬಹಳ ವಿಶೇಷವಾಗಿ ತಮ್ಮೆಲ್ಲರ ಬಗ್ಗೆ. ಅಂಗವಿಕಲರ ಕಲ್ಯಾಣಾಧಿಕಾರಿ ರಮೇಶ್, ಮಹಾದೇವಯ್ಯ, ಸೋಮಣ್ಣ, ಗಾಯತ್ರಿ ರವೀಶ್ ಇತರರು ಇದ್ದರು. ತಿಪಟೂರಿನಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅದ್ದೂರಿಯಿಂದ ನಡೆಯಿತು. ಹಿರಿಯ ಪೌರ ಕಾರ್ಮಿಕರನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಪ್ರತಿಯೊಬ್ಬರು ಪೌರ ಕಾರ್ಮಿಕರನ್ನ ಪ್ರೀತಿ ಗೌರವ ಪೂರ್ವಕವಾಗಿ ನೋಡಿಕೊಳ್ಳಬೇಕೆಂದು ಶಾಸಕ ಬಿಸಿ ನಾಗೇಶ್ ಕರೆ ನೀಡಿದರು. ತಿಪಟೂರಿನ ನಗರಸಭೆ ಆವರಣದಲ್ಲಿ ಆಯೋಜಿಸಿದ್ದ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಉದ್ಘಾಟಿಸಿ ಶಾಸಕರು ಮಾತನಾಡಿದರು. ಪೌರ ಕಾರ್ಮಿಕರು ತಮ್ಮ ವೃತ್ತಿಯನ್ನ ಕೀಳರಿಮೆಯಿಂದ ನೋಡಬೇಡಿ. ವೃತ್ತಿಯ ಕಾರಣಕ್ಕೆ ಸ್ವಚ್ಛತೆ ಕೆಲಸ ಮಾಡಿದರೂ ಎಲ್ಲರಂತೆ ನೀವು ಸಮಾನರು ಎಂದು ಶಾಸಕರು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ಹೊರ ಗುತ್ತಿಗೆ ಪದ್ದತಿಯನ್ನ ತೆಗೆದುಹಾಕಿ ಇಲಾಖೆ ಮೂಲಕ ನೇಮಕಾತಿ ಮಾಡಿಕೊಳ್ಳುತ್ತಿದ್ದು ನಿಜವಾಗಿ ದುಡಿಯುವ ಪೌರ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ತಿಪಟೂರು ಗುರುಕುಲಾನಂದ ಆಶ್ರಮ ಅಧ್ಯಕ್ಷ ಐಮಡಿ ಕರಿಬಸವ ದೇಶಿಕೇಂದ್ರ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿ ಪೌರ ಕಾರ್ಮಿಕರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಬೇಕೆಂದು ಹೇಳಿದರು. ನಗರಸಭೆ ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷೆ ಜಹರಾ ಜಬೀನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ತರಕಾರಿ ಗಂಗಾಧರ್, ಸದಸ್ಯರಾದ ಪ್ರಸನ್ನ ಕುಮಾರ್, ಹರಿಬಾಬು, ಗಣೇಶ್, ನಾಗರಾಜ್, ರೇಖಾ, ಅನೂಪ್ ಮತ್ತಿತರರು ಪಾಲ್ಗೊಂಡಿದ್ದರು. ಕುಡಿಯುವ ನೀರಿನ ಸಮಸ್ಯೆ ನಿರ್ವಹಣೆಗೆ ಒತ್ತಾಯಿಸಿ ಮೈದಾಳ ಗ್ರಾಮ ಪಂಚಾಯಿತಿಯ ಬಸವ ಪಟ್ಟಣದ ಮಹಿಳೆಯರು ಬಿಡಿಒ ಮನೆ ಮುಂದೆ ದಿಢೀರ್ ಪ್ರತಿಭಟನೆ ನಡೆಸಿ ತರಾಟೆಗೆ ತೆಗೆದುಕೊಂಡರು. ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ಒತ್ತಾಯಿಸಿ ಮೈದಾಳ ಗ್ರಾಮ ಪಂಚಾಯಿತಿಯ ಬಿಡಿಒರವರ ಮನೆಗೆ ಮಹಿಳೆಯರು ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಪ್ರಸಂಗ ತುಮಕೂರಿನ ಬಸವೇಶ್ವರ ಬಡಾವಣೆಯಲ್ಲಿ ನಡೆದಿದೆ. ಸೇದಗಂಗಾ ಮಠದ ಬಳಿಯಲ್ಲಿರುವ ಬಸವೇಶ್ವರ ಬಡಾವಣೆಯಲ್ಲಿ ವಾಸವಾಗಿರುವ ಮೈದಾಳ ಗ್ರಾಮ ಪಂಚಾಯಿತಿಯ ಪಿಡಿಒ ಇಂದ್ರೇಶ್ರವರ ಮನೆಗೆ ಬಸವ ಪಟ್ಟಣದ ಮಹಿಳೆಯರು ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಹಲವಾರು ತಿಂಗಳಿನಿಂದ ನೀರಿನ ಸಮಸ್ಯೆ ಇದ್ದು ಆಗಾಗ್ಗೆ ಸರಬರಾಜಾಗುವ ನೀರು ಸಹ ಕುಡಿಯಲು ಯೋಗ್ಯವಾಗಿಲ್ಲ, ಸಮಸ್ಯೆ ಸರಿಪಡಿಸಿ ಎಂದು ಮಹಿಳೆಯರು ಪಿಡಿಒರವರಿಗೆ ಮನವಿ ಮಾಡಿಕೊಂಡರು. ಆಗ ಪಿಡಿಒ ಉಡಾಫಿಯಿಂದ ಉತ್ತರ ನೀಡಿ ನಾನು ಸಹ ಎದೆ ನೀರು ಕುಡಿಯುವುದೆಂದು ಹೇಳಿದಾಗ ಮಹಿಳೆಯರು ಪಿಡಿಒಗೆ ತೀವ್ರ ತರಾಟೆಗೆ ತೆಗೆದುಕೊಂಡರು. ಬನ್ನಿ ಅವ್ನ ಅರ್ಜಿ ಕೊಡಿ, ವಾಟರ್ ಮನ್ ಈ ತರ ನೀರ್ ಬಿಡ್ತಾ ಇದ್ದಾನೆ, ಕಲ್ಸಿ ಸರ್ ನೋಡೋಣ ವಾಟರ್ ಮನ್ ಬರ್ತಾನೆ. ಯಾರು ಕೊಟ್ಟಿದ್ರಿ ಡೆಪಾಸಿಟ್? ನಾನು ಯಾರಿಗೂ ಕನೆಕ್ಷನ್ ಕಟ್ಸಿಲ್ಲ. ತಮ್ಮ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದ್ದರೂ ಕೊಳವೆಬಾವಿ ನೀರಿನ ಬಿಡುವ ವ್ಯವಸ್ಥೆ ಮಾಡಿದ್ದು ಅದು ಸಕಾಲಕ್ಕೆ ಬರುತ್ತಿಲ್ಲವೆಂದು ಮಹಿಳೆಯರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಏನು ಸರ್ ಪ್ರಾಬ್ಲಮ್? ಈಗ ಇದು ನೀರು ರೂರಲ್ ವಾಟರ್ ಸಪ್ಲೈ, ಗ್ರಾಮೀಣ ಕುಡಿಯೋ ನೀರು ಸೌಲಭ್ಯದಿಂದ ಬಹುಗ್ರಾಮ ಕುಡಿಯೋ ನೀರಿಂದ ಮೈದಾಳ ಕಡೆ ನೀರು ಬಂದಿರೋ ಜೊತೆಗೆ ನಮ್ಮ ಬೋರ್ವೆಲ್ ನೀರು ಸೇರಿಸಿ ಬಿಡಬೇಕು. ಅಲ್ಲಿ ಬಂಡೆ ಮೇಲೆ ಹೋಗ್ಬೇಕಂದ್ರೆ ಬರೀ ಬೋರ್ವೆಲ್ ನೀರು ಆಗೋದಿಲ್ಲ, ಎರಡನ್ನೂ ಸೇರಿಸಿ ಬಿಡಿ, ಯಾಕೆಂದ್ರೆ ಫೋರ್ಸ್ ಇಲ್ಲ ಬೋರ್ವೆಲ್ಲಲ್ಲಿ. ಹಾಗಾಗಿ ಅದನ್ನು ಸೇರಿಸಿಬಿಟ್ಟಿದ್ದಾರೆ, ಬಿಟ್ಟಾಗ ನೀರು ಈ ಥರ ಗಲೀಜು ಬಂದಿದ್ದೇನೆ. ನಾಳೆ ವಾಟರ್ ಸ್ಯಾಂಪಲ್ ಇದನ್ನು ಸ್ಯಾಂಪಲ್ನ ಟೆಸ್ಟಿಗೆ ಕಳಿಸ್ತೀವಿ, ಅಲ್ಲಿಂದ ಕುಡಿಯೋಕೆ ಯೋಗ್ಯ ಆಗಿಲ್ಲ ಅಂದರೆ ನೀರು ನಿಲ್ಲಿಸ್ಬಿಟ್ಟು ಬರೀ ಬೋರ್ವೆಲ್ ಮಾತ್ರ ಬರುತ್ತೆ. ಬೋರ್ವೆಲ್ ನೀರು ಎಲ್ಲಿವರೆಗೂ ಹತ್ತುತ್ತೆ ಅಲ್ಲಿವರೆಗೂ ಮಾತ್ರ ನಾವು ಕೊಡೋಕ್ಕಾಗುತ್ತೆ. ಮುಂದಿನ ಏನಿದ್ರೆ ನಾನು ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸಭೆಯಲ್ಲಿ ಡಿಸ್ಕಷನ್ ಮಾಡಬೇಕಾಗುತ್ತೆ. ಇಲ್ಲ ತೀರಾ ಅಗತ್ಯವಿದೆ ಅಂದರೆ ಟ್ಯಾಂಕರ್ ವಾಟರ್ ಸಪ್ಲೈ ಮಾಡಬೇಕಾಗುತ್ತೆ. ಮಹಿಳೆಯರ ತೀವ್ರ ವಾಗ್ದಾಳಿಗೆ ತಾತರಿಸಿದ ಪಿಡಿಒರವರು ಶುದ್ದ ಕುಡಿಯುವ ನೀರು ನೀಡುವ ವ್ಯವಸ್ಥೆ ಮಾಡುವುದಾಗಿ ಭರವಸೆ ಇತ್ತರು. ತುಮಕೂರು ನಗರದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿದ ವಾಹನಗಳ ವಿರುದ್ದ ಸಂಚಾರಿ ಸಿಪಿಐ ಚಂದ್ರಶೇಖರ್ ನೇತೃತ್ವದಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆಟೋ ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ತುಮಕೂರು ನಗರದಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ವಾಹನಗಳ ವಿರುದ್ದ ಸಂಚಾರಿ ಪೊಲೀಸರು ಕಾರ್ಯಾಚರಣೆ ನಡೆಸಿದರು.
ನಗರ ಸಂಚಾರಿ ಸಿಪಿಐ ಚಂದ್ರಶೇಖರ್ ನೇತೃತ್ವದಲ್ಲಿ ಸಂಚಾರಿ ಸಬ್ ಇನ್ಸ್ಪೆಕ್ಟರ್ ಗಿರಿಯಪ್ಪ ಸೇರಿದಂತೆ ಸಂಚಾರಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಂಚಾರಿ ನಿಯಮ ಉಲ್ಲಂಘಿಸಿದ ವಾಹನಗಳನ್ನು ತಪಾಸಣೆ ಕೈಗೊಂಡರು. ಸೂಕ್ತ ದಾಖಲಾತಿಗಳಿಲ್ಲದೆ ನಗರದಲ್ಲಿ ಸಂಚರಿಸುತ್ತಿದ್ದ 80ಕ್ಕೂ ಹೆಚ್ಚು ಆಟೋಗಳನ್ನು ಪತ್ತೆ ಹಚ್ಚಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬಸ್ ನಿಲ್ದಾಣದಿಂದ ಹೊರಟ ಸಾರಿಗೆ ಬಸ್ಗಳು ರಸ್ತೆ ಮಧ್ಯೆ ನಿಲ್ಲಿಸಿಕೊಂಡು ಸಂಚಾರಕ್ಕೆ ಅಡ್ಡಿಯುಂಟು ಮಾಡಿದ 3 ಕೆಎಸ್ಆರ್ಟಿಸಿ ಬಸ್ಗಳು ಹಾಗೂ ಖಾಸಗಿ ಬಸ್ ವಿರುದ್ದ ಪ್ರಕರಣ ದಾಖಲಿಸಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅಪ್ರಾಪ್ತರು ಹಾಗೂ ಪಡ್ಡೆ ಹುಡುಗರು ದ್ವಿಚಕ್ರ ವಾಹನ ಓಡಿಸುತ್ತಿದ್ದನ್ನ ಪತ್ತೆ ಹಚ್ಚಿದ ಸಂಚಾರಿ ಪೊಲೀಸರು 28 ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಪ್ರಾಪ್ತರು ದ್ವಿಚಕ್ರ ವಾಹನ ಚಾಲನೆ ಮಾಡುತ್ತಿರುವ ಬಗ್ಗೆ ಶಾಲಾ ಕಾಲೇಜುಗಳ ಮುಖ್ಯಸ್ಥರ ಗಮನಕ್ಕೆ ತರಲಾಗಿತ್ತೆಂದು ಪೊಲೀಸರು ತಿಳಿಸಿದ್ದಾರೆ. ಇನ್ನು ಮುಂದೆ ಪೋಷಕರು ವಾಹನ ಚಾಲನಾ ಪರವಾನಗಿ ಇಲ್ಲದೇ ಇರುವ ಅಪ್ರಾಪ್ತ ಮಕ್ಕಳಿಗೆ ವಾಹನ ಓಡಿಸಲು ಅವಕಾಶ ನೀಡಬಾರದು. ಒಂದು ವೇಳೆ ವಾಹನ ಓಡಿಸಿದರೆ ಕ್ರಿಮಿನಲ್ ಕೇಸ್ ದಾಖಲಿಸಲಾಗುವುದಾಗಿ ಸಂಚಾರಿ ಪೊಲೀಸರು ತಿಳಿಸಿದ್ದಾರೆ. ತುಮಕೂರಿನ ಕುರಿಪಾಳ್ಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಈ ಶಿಬಿರದಲ್ಲಿ 100 ಮಂದಿ ಆರೋಗ್ಯ ತಪಾಸಣೆಗೆ ಒಳಗಾದರು. ತುಮಕೂರಿನ ಕುರಿಪಾಳ್ಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. 13ನೇ ವಾರ್ಡ್ನ ನುರಿತ ಸದಸ್ಯೆ ಫರಿತಾ ಬೇಗಂ ಮೊಹಮ್ಮದ್ ಹಜೀಫ್ರವರ ನೇತೃತ್ವದಲ್ಲಿ ಕುರಿಪಾಳ್ಯದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಸಿದ್ದಾರ್ಥ ವೈದ್ಯಕೀಯ ಕಾಲೇಜಿನ ಸಹಕಾರದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಕಣ್ಣು, ಕಿವಿ, ಮೂಗು, ದಂತ, ಚರ್ಮದ ಕಾಯಿಲೆ, ಕೀಲುಮೂಳೆ ಸೇರಿದಂತೆ ವಿವಿಧ ರೋಗಗಳಿಗೆ ಸಂಬಂಧಿಸಿದಂತೆ ನಡೆದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ 30ಕ್ಕೂ ಹೆಚ್ಚು ವೈದ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡು ಆರೋಗ್ಯ ತಪಾಸಣೆ ನಡೆಸಿದರು. ಶಿಬಿರಕ್ಕೆ ಈ ಭಾಗದ ಸುತ್ತಮುತ್ತಲಿನ 100 ಮಂದಿ ತಾಂಡುಪ ತಾಂಡವಾಗಿ ಆಗಮಿಸಿ ಆರೋಗ್ಯ ತಪಾಸಣೆಗೆ ಒಳಗಾದರು. ತಮ್ಮ ವಾರ್ಡ್ನಲ್ಲಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ದು ಅದೇ ರೀತಿ ನಾಗರಿಕರ ಆರೋಗ್ಯದ ಬಗ್ಗೆ ಸಹ ತೀವ್ರ ಕಾಳಜಿ ಹೊಂದಿದ್ದು ಈ ಕಾರಣಕ್ಕಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದಾಗಿ 13ನೇ ವಾರ್ಡ್ನ ಸದಸ್ಯೆ ಫರಿದಾ ಬೇಗಂ ತಿಳಿಸಿದರು. ಆರೋಗ್ಯ ತಪಾಸಣೆ ಜೊತೆಗೆ ಉಚಿತವಾಗಿ ಔಷಧಿಗಳನ್ನು ನೀಡುವಂತೆ ವ್ಯವಸ್ಥೆ ಮಾಡಿರುವುದಾಗಿ ಹೇಳಿದರು. ನನ್ನ ಹೆಸರು ಫರಿದಾ ಬೇಗಂ, ವಾರ್ಡ್ ನಂಬರ್ 13 ಕಾರ್ಪೊರೇಟರ್ ಆಗಿದ್ದೀನಿ. ನಮ್ಮ ಹಸ್ಬೆಂಡ್ ಮೊಹಮ್ಮದ್ ಹಫೀಜ್ ಲಾಸ್ಟ್ 10 ಇಯರ್ಸ್ ಇಂದ ಅವರು ಎಕ್ಸ್ ಕಾರ್ಪೊರೇಟರ್ ಈಗ ಆಗಿದ್ರು. ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಯಾಕಂದ್ರೆ ಗೆದ್ದಾದ್ಮೇಲೆ ಇದೇ ಫಸ್ಟ್ ಆಕ್ಟಿವಿಟಿ ನಾನು ಮಾಡ್ತಾ ಇರೋದು. ಯಾಕೆ ಮಾಡ್ತಾ ಇದ್ದೀನಿ, ಇದೇ ಯಾಕೆ ವೆರಿ ಫಸ್ಟ್ ಇಂದ ಬಿಗಿನಿಂಗ್ ನಾನು ಯಾಕೆ ಇದು ಸೆಲೆಕ್ಟ್ ಮಾಡಿಕೊಂಡೆ ಅಂದರೆ, ಆರೋಗ್ಯವೇ ಸಂಪತ್ತು ಹೇಳ್ತೀವಿ, ಹೆಲ್ತ್ ಈಸ್ ವೆಲ್ತ್ ಅಂತ. ಆ ಸಂಪತ್ತಿನ್ನು ನಾವು ಕಾಪಾಡಿಕೊಂಡ್ರೆ ಮಾತ್ರ ಅದು ನಮ್ಮ ಹತ್ರ ಇರುತ್ತೆ, ಯಾವುದೇ ಸಂಪತ್ತಿರಲಿ. ಅದೇ ತರ ಆರೋಗ್ಯನೂ ನಾವು ಕಾಪಾಡ್ತೀವಿ. ಇದರಲ್ಲಿ ಎಲ್ಲ ಸಪೋರ್ಟ್ಸ್ ಇದ್ದಾರೆ, ಸ್ಪೆಷಲಿ ಸಿದ್ದಾರ್ಥ ಮೆಡಿಕಲ್ ಕಾಲೇಜಿಂದ ಡಾಕ್ಟರ್ಸ್ ಬಂದಿದ್ದಾರೆ, ಎಲ್ಲ ತರಹದ ಡಾಕ್ಟರ್ಸ್ ಬಂದಿದ್ದಾರೆ. ಎಲ್ಲ ಫೀಲ್ಡ್ ಅಲ್ಲಿ ENT ಟೆಸ್ಟ್ ಮಾಡಬಹುದು ನೀವು, ಫಿಸಿಯೋಥೆರಪಿ ಬಂದಿದ್ದಾರೆ, ಡೆಂಟಲ್ಸ್ ಬಂದಿದ್ದಾರೆ, ಗೈನೋಕಾಲಜಿಸ್ಟ್ ಬಂದಿದ್ದಾರೆ, ಸ್ಕಿನ್ ಸ್ಪೆಷಲಿಸ್ಟ್ ಬಂದಿದ್ದಾರೆ, ಮಕ್ಕಳು ಡಾಕ್ಟರ್ ಬಂದಿದ್ದಾರೆ. ನೀವೆಲ್ಲ ಇದನ್ನ ನೋಡಬಹುದು, ಇಲ್ಲಿ ಎಲ್ಲ ಆಕ್ಟಿವಿಟೀಸ್ ನಡೀತಾ ಇದೆ. ಅವರೆಲ್ಲ ಬಂದು ಖುದ್ದಾಗಿ ಎಲ್ಲ ವಾಲಂಟಿಯರ್ಸ್ ಆಗಿ ಬಂದು ಅವರೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಒನ್ ಮೋರ್ ಥಿಂಗ್ ಇಸ್ ಟು ಆಲ್ ದ ವಾಲಂಟಿಯರ್ಸ್, ನಮ್ಮ ವಾರ್ಡ್ ಇಂದ ಯಾರ್ಯಾರು ವಾಲಂಟಿಯರ್ಸ್ ಬಂದಿದ್ದಾರೆ, ಐ ವಾಂಟ್ ಟು ಥ್ಯಾಂಕ್ ದೆಮ್ ಆಲ್ಸೋ. ಅಂಡ್ ಕೊನೆಯದಾಗಿ ನಮ್ಮ ಕಾರ್ಪೊರೇಟರ್, 10 ವರ್ಷ ಕಾರ್ಪೊರೇಟರ್ ಆದ ನಮ್ಮ ಹಸ್ಬೆಂಡ್ಗೆ, ಅವರು ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ ಇದು ಆರ್ಗನೈಸ್ ಮಾಡಕ್ಕೆ, ಅವ್ರಿಗೂ ಕೂಡ ನಾನು ಇವತ್ತು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನೆಲಮಂಗಲ ತಾಲೂಕು ಸೋಂಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ನಡೆಯಿತು. ನೆಲಮಂಗಲ ತಾಲೂಕು ಸೋಂಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ 2017-18 ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಅಧ್ಯಕ್ಷ ಎಲ್ ಸಿದ್ದರಾಜು ನೇತೃತ್ವದಲ್ಲಿ ನಡೆಯಿತು. ಸಭೆಯಲ್ಲಿ ಸಹಕಾರ ಸಂಘದ ಅಧ್ಯಕ್ಷ ಎಲ್ ಸಿದ್ದರಾಜು ಮಾತನಾಡಿ, ರಾಜ್ಯ ಸರ್ಕಾರದ ಸಾಲ ಮನದಿಂದ ಸಂಘದ ರೈತರಿಗೆ ಬಹಳಷ್ಟು ಅನುಕೂಲವಾಗಿದೆ. ನಮ್ಮ ಸೋಂಪುರ ವ್ಯವಸಾಯ ಸೇವಾ ಸಹಕಾರ ಸಂಘ ಈಗಾಗಲೇ 900,000 ಲಾಭಾಂಶದಲ್ಲಿದ್ದು ಸಂಘದಲ್ಲಿ ಒಟ್ಟು 2,858 ಜನ ಸದಸ್ಯರಿದ್ದಾರೆ. ಸಂಘದ ಸದಸ್ಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಹಾಗೂ ಸದಸ್ಯರು ಆಕಸ್ಮಿಕ ಮರಣ ಹೊಂದಿದರೆ ಪರಿಹಾರ ನಿಧಿಯಿಂದ ಸೌಲಭ್ಯ ಕಲ್ಪಿಸಿದ್ದೇವೆ ಎಂದರು. ಅದರಲ್ಲಿ ಸುಮಾರು ಸಿ ವರ್ಗದ ಷೇರುಗಳಿರುತ್ತವೆ, ಅದಕ್ಕಾಗಿ 500 ರೂಪಾಯಿ ಪಾವತಿ ಮಾಡಿದ್ದಾರೆ. ಎ ವರ್ಗದ ಷೇರುಗಳನ್ನು ನೀಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದರಂತೆ ಕಳೆದ ಸಾಲಿನಲ್ಲಿ ಡೆತ್ ಫಂಡ್ ಅಂದರೆ KCC ಬೆಳೆ ಸಾಲ ಪಡೆದ ರೈತರು ಆಕಸ್ಮಿಕವಾಗಿ ಮರಣ ಹೊಂದಿದ್ದಾರೆ, ಅವ್ರ ಕುಟುಂಬಕ್ಕೆ ನೆರವಾಗಲಿ ಎಂದು 5,000 ರೂಪಾಯಿನ ಡೆತ್ ಫಂಡ್ ಲಾಸ್ಟ್ ಕಳೆದ ಸಾಲಿನಲ್ಲಿ ಘೋಷಣೆ ಮಾಡಿದ್ರು, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದರಂತೆ ಗೃಹ ನಿರ್ಮಾಣ ಸಾಲವನ್ನು ಕಳೆದ ಸಾಲಿನಲ್ಲೇ
ಘೋಷಿಸಿದ್ದು. ಅದರಂತೆ ಈ ಬಾರಿಯೂ ಮುಂದುವರಿಸಿಕೊಂಡು ಹೋಗಲು ತೀರ್ಮಾನ ಮಾಡಿರುತ್ತೇವೆ. 2017-18 ಸಾಲಿಗೆ ಸೋಮಪುರ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸುಮಾರು 909,274 ರೂಪಾಯಿ ಲಾಭ ಗಳಿಸಿದ್ದು ಈ ಸಹಕಾರಿ ಸಂಘದ ಪ್ರಗತಿಯಲ್ಲಿದೆ. ಅದರಂತೆ ಈ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭಾನುಪ್ರಕಾಶ್ ಮಾತನಾಡಿ, ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ನಡೆಯುತ್ತಿದ್ದು ಈ ವರ್ಷದಲ್ಲಿ 900,000 ರೂಪಾಯಿ ಲಾಭ ಗಳಿಸಿದ್ದು 2017-18 ಸಾಲಿನಲ್ಲಿ 1,93,61,000 ಸಂಘ ಸ್ವಂತ ಬಂಡವಾಳದಿಂದ ಸುಮಾರು 310 ಜನರಿಗೆ ವ್ಯಾಪಾರ ಹಾಗೂ ಇನ್ನಿತರೆ ಸಾಲ ಸೌಲಭ್ಯ ಕಲ್ಪಿಸಿದ್ದೇವೆ ಎಂದರು. ಸಂಘದಲ್ಲಿ ಒಟ್ಟು 505 ಜನ ಸದಸ್ಯರಿಗೆ ಒಟ್ಟು 2,14,79,000 ಮನ್ನಾ ಆಗಿರ್ತದೆ. ಹಾಗೂ ಈಗಿನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ಸಾಲ ಮನ್ನಾ ಯೋಜನೆ ಆದೇಶದಂತೆ 1,00,000 ಸಾಲ ಮನ್ನಾ ಯೋಜನೆ ಒಳಗೆ ಒಟ್ಟು ನಮ್ಮ ಸೋಮವಾರ ವ್ಯವಸಾಯ ಸೇವಾ ಸಹಕಾರದಲ್ಲಿ 432 ಜನ ಸದಸ್ಯರಿಗೆ 1,98,09,000 ಮನ್ನಾ ಆಗ್ತಾ ಇದೆ. ಉಪಾಧ್ಯಕ್ಷೆ ಸೌಭಾಗ್ಯಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರುದ್ರಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬೆಟ್ಟಸ್ವಾಮಿಗೌಡ, ಶ್ರೀನಿವಾಸ ಮೂರ್ತಿ ಇತರರು ಇದ್ದರು. ದಾಬಸ್ಪೇಟೆ ಕೈಗಾರಿಕಾ ವಲಯದಲ್ಲಿ ಕೆಂಪು ವರ್ಗದ ಕೈಗಾರಿಕೆ ನಿರ್ಮಾಣಕ್ಕೆ ನಾಗರಿಕರು ವಿರೋಧ ವ್ಯಕ್ತಪಡಿಸಿದ್ದಾರೆ. ದಾಬಸ್ಪೇಟೆ ಕೈಗಾರಿಕಾ ವಲಯದ ಅರಬಿಹಳ್ಳಿ ಹಾಗೂ ಶಿವಗಂಗಾ ಭಾಗದಲ್ಲಿ ಸರ್ಕಾರ 4ನೇ ಹಂತದ ಕೆಂಪು ವರ್ಗದ ಕೈಗಾರಿಕೆ ನಿರ್ಮಿಸಲು ಮುಂದಾಗಿರುವ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಸಾರ್ವಜನಿಕರ ಸಭೆ ನಡೆಸಿದರು. ಸಭೆಯಲ್ಲಿ ಕೆಂಪು ವರ್ಗದ ಕೈಗಾರಿಕೆಗಳ ಸ್ಥಾಪನೆಗೆ ಮಠಾಧೀಶರು ಹಾಗೂ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಸಾರ್ವಜನಿಕ ಸಭೆ ನಡೆಯಿತು. ಎಬಿಸಿ ಟೆಕ್ನಾಲಜೀಸ್ ಕಂಪನಿ ಪೂರ್ವ ನಿಯೋಜಿತವಾಗಿ ಸರ್ಕಾರಕ್ಕೆ ನೀಡಿರುವ ಪ್ರಾಥಮಿಕ ವರದಿ ಹಾಗೂ ವಾಸ್ತವ ಸತ್ಯ ವರದಿ ಮಾಡುತ್ತೇವೆಂಬ ಜಿಲ್ಲಾಧಿಕಾರಿಗಳ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಯಿತು. ಸಭೆಯಲ್ಲಿ ಹೊನ್ನಮಗವಿ ಮಠದ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಮೇಲಣಗವಿ ಮಠದ ಮಲ್ಯ ಶಾಂತಮುನಿ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಹಲವಾರು ಮುಖಂಡರು ಜಿಲ್ಲಾಧಿಕಾರಿ ಕರಿಗೌಡರಿಗೆ ವಾಸ್ತವ ತಿಳಿಸಿದರು. ಇಲ್ಲಿನ ಪುಣ್ಯಕ್ಷೇತ್ರ ಯಾತ್ರಾಸ್ಥಳ ನದಿಗಳ ಬಗ್ಗೆ ಹಾಗೂ ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ವಿಷಕಾರಿ ಕಾರ್ಖಾನೆಗಳಿಗೆ ಅನುಮತಿ ನೀಡಿ ಕಾರ್ಖಾನೆಯವರ ಜೊತೆ ಶಾಮೀಲಾಗಿದ್ದಾರೆಂದು ಆರೋಪಿಸಿ, ಮುಂದೆ ಇಂತಹ ಕಾರ್ಖಾನೆಗಳಿಗೆ ಅನುಮತಿ ನೀಡಲೇಬಾರದೆಂದು ನಾವು ದಿನನಿತ್ಯ ವಿಷಕಾರಿ ನೀರನ್ನೇ ಕುಡಿದು ಜೀವಿಸುತ್ತಿದ್ದೇವೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟರು. ಯಾವುದು ಕ್ಷೇತ್ರಗಳಿಲ್ಲ, ಪ್ರಾಚ್ಯವಸ್ತು ಇಲಾಖೆಗಳಿಲ್ಲ, ಏನೂ ಇಲ್ಲ, ಮತ್ತು ರೈತರು ಇಲ್ಲ, ಉಳುಮೆ ಜಮೀನಿಲ್ಲ ಅನ್ನುವಂಥ ಕೆಟ್ಟ ಸತ್ಯಕ್ಕೆ ದೂರವಾದಂಥ ವರದಿಗಳನ್ನು ಮಾಡಿದ್ದಾರೆ. ನಾವು ಅದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ಸ್ಪಷ್ಟೀಕರಣ ಯಾಕೆ ಇದು ತಪ್ಪಂದರೂ ಕೂಡ ಅದನ್ನ ಮರೆಮಾಚುವಂಥ ಕೆಲಸ ಆಗ್ತಾ ಇದೆ ಹೊರತು ಈ ಸಭೆಯ ಪೂರ್ಣ ಉದ್ದೇಶ ನಮಗೆ ಸಮಾಧಾನ ತಂದಿಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಹೋರಾಟ ಇಲ್ಲಿ ಮುಗಿದಿಲ್ಲ, ಇನ್ನು ಮುಂದೆ ನಮ್ಮ ಹೋರಾಟ ಪ್ರಾರಂಭ ಆಗ್ತಾ ಇದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಕರಿಗೌಡ, ಹಲವು ಮುಖಂಡರು ಹಾಗೂ ಸ್ವಾಮಿಗಳ ಹೇಳಿಕೆ ಹಾಗೂ ಕೆಂಪು ಕಾರ್ಖಾನೆ ವಿರೋಧಿಸಿ ನೀಡಿರುವ ದಾಖಲೆ ತೆಗೆದುಕೊಂಡಿದ್ದಾನೆ. ಇನ್ನು 15 ದಿನ ಕಾಲಾವಕಾಶ ನೀಡಿ ರೈತರು ಹಾಗೂ ಮುಖಂಡರಿಗೆ ದಾಖಲೆ ನೀಡುವಂತೆ ತಿಳಿಸಿದ್ದು, ನಂತರ ಮುಖಂಡರ ಜೊತೆ ಚರ್ಚಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇನೆ ಎಂದರು. ಇಲ್ಲಿ ನೆರೆದಿದ್ದ ಸ್ವಾಮೀಜಿಗಳು, ಸಾರ್ವಜನಿಕರು, ಜನಪ್ರತಿನಿಧಿಗಳು ದಾಖಲೆಗಳೊಂದಿಗೆ ವಾಸ್ತವದ ವಿಚಾರಗಳನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಈ ಯೋಜನೆಯನ್ನು ಕೆಂಪು ವರ್ಗಕ್ಕೆ ತಿದ್ದುಪಡಿ ಮಾಡುವುದನ್ನು ವಿರೋಧ ಮಾಡಬೇಕಂತೇಳಿ ದಾಖಲೆಗಳೊಂದಿಗೆ ತಮ್ಮ ವಿಚಾರವನ್ನು ಅಭಿಪ್ರಾಯವನ್ನು ಮಂಡಿಸಿದ್ದಾರೆ. ಅವರೆಲ್ಲರಿಗೂ, ಸ್ವಾಮೀಜಿಗಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ತಮ್ಮಲ್ಲಿರ್ತಕ್ಕಂಥ ಯಾವುದೇ ದಾಖಲೆಗಳನ್ನು ವಿಚಾರಗಳನ್ನು ಇದ್ರ ಜೊತೆಗೆ ಇವತ್ತು ಕೊಟ್ಟಿರ್ತಕ್ಕಂಥ ದಾಖಲೆಗಳ ಜೊತೆಗೆ ಯಾವುದೇ ದಾಖಲೆಗಳಿದ್ದರೂ ಕೊಡಿ ಅಂತ ಹೇಳಿದ್ದೀನಿ. ಅವರು 15 ದಿನಗಳ ಕಾಲಾವಕಾಶ ಕೇಳಿದ್ದಾರೆ. ಸರ್ಕಾರಕ್ಕೆ ವರದಿ ಸಲ್ಲಿಸುವ ಮುನ್ನ ಮತ್ತೊಮ್ಮೆ ಅವರ ಹತ್ರ ವರದಿ ತಗೊಂಡು ನನ್ನ ಆಫೀಸಲ್ಲಿ ಸಭೆ ಕರೆದು ಆ ನಂತರ ವಾಸ್ತವಿಕ ವರದಿಯನ್ನು ನಾನು ಸರ್ಕಾರಕ್ಕೆ. ಜೆಡಿಎಸ್ ತಾಲೂಕು ಅಧ್ಯಕ್ಷ ಮೋಹನ್ ಕುಮಾರ್, ಮಾಚನಹಳ್ಳಿ ಜುಯಣ್ಣ, ಜಗಜ್ಯೋತಿ ಬಸವೇಶ್ವರ್, ಹನುಮಂತರಾಜು ಇತರರು ಇದ್ದರು. ಇಲ್ಲಿಗೆ ಎ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಎ ಡಿಜಿಟಲ್.